ರಾಜ್ಯದಲ್ಲಿ ಪೋಷಕರಿಗೆ ಈಗ ಕಾಡ್ತಾ ಇದೆ ಸಿರಪ್ ಟೆನ್ಷನ್. ಆಸ್ಪತ್ರೆಗೆ ಹೋಗ್ತಾ ಇದ್ದ ಪೋಷಕರ ಸಂಖ್ಯೆಯಲ್ಲಿ ಈಗ ಹೆಚ್ಚಳ ಆಗಿದೆ. ಮೊದಲಿಗಿಂತಲೂ ಈಗ 2 ಪಟ್ಟು ಜನ ಆಸ್ಪತ್ರೆಗೆ ಭೇಟಿಯನ್ನು ನೀಡ್ತಾ ಇದ್ದಾರೆ. ಸಿರಪ್ ಭೀತಿಯಿಂದ 10% ಆಸ್ಪತ್ರೆಗೆ ಭೇಟಿ ಈಗ ಹೆಚ್ಚಳ ಆಗಿದೆ. ಪೋಷಕರಿಗೆ ಆತಂಕ ಏನು ಅನ್ನೋದನ್ನು ನೋಡೋದಾದ್ರೆ, ಈಗಾಗಲೇ ಹಲವು ಪೋಷಕರು ಕೇವಲ ಸಿರಪ್ನ ಬಳಸ್ತಾ ಇದ್ರು. ಸಿರಪ್ ಮಾದರಿಗಳನ್ನು ಸಂಗ್ರಹಿಸಿ ಲ್ಯಾಬ್ಗೆ ಕಳಿಸ್ತಾ ಇದ್ದಾರೆ ಆರೋಗ್ಯ ಇಲಾಖೆಯವರು. ಮಾದರಿಗಳನ್ನು ಕಳುಹಿಸಿದ್ರು, ಇನ್ನೂ ಲ್ಯಾಬ್ನಿಂದ ಅಂತಿಮ ವರದಿ ಬಂದಿಲ್ಲ. ಇದರಿಂದ ಆತಂಕಗೊಂಡು ಆಸ್ಪತ್ರೆಗೆ ಭೇಟಿ ನೀಡ್ತಾ ಇದ್ದಾರೆ ಪೋಷಕರು. ತಾವು ಬಳಸಿದ ಸಿರಪ್, ವೈದ್ಯರು ನೀಡ್ತಾ ಇರುವಂಥ ಸಿರಪ್ನ ಕ್ರಾಸ್ ಚೆಕ್ ಮಾಡ್ತಾ ಇದ್ದಾರೆ. ಸಿರಪ್ ಯಾವ ಕಂಪನಿಯ ಪ್ರಾಡಕ್ಟ್, ಅದರ ಗುಣಮಟ್ಟ ಹೇಗಿದೆ ಅನ್ನೋದ್ರ ಬಗ್ಗೆ ಕೂಡ ಚೆಕ್ನ ಮಾಡ್ತಾ ಇದ್ದಾರೆ ಪೋಷಕರು. ಜನ ಒಂದು ಕಫ್ ಸಿರಪ್ ಮನೇಲಿ ಇಟ್ಕೊಂಡಿರೋದನ್ನ ತಗೊಂಡ್ಬಂದು ನಿಮ್ಗೆ ತೋರಿಸ್ತಾ ಇದಾರ, ಅದ್ರ ಬಗ್ಗೆ ಏನಾದ್ರು ಆತಂಕ ವ್ಯಕ್ತಪಡಿಸ್ತಾರೆ? ಈಗ ಆಫ್ಟರ್ ದ ಟಿವಿ ಇದು ಈಗ ಬಿಕಾಸ್ ಆಫ್ ದಟ್ ಅನ್ಫಾರ್ಚುನೇಟ್ ಇನ್ಸಿಡೆಂಟ್, ಫ್ಯೂ ಚಿಲ್ಡ್ರನ್ ಡೆತ್ ಆಗಿದ್ಮೇಲೆ ದೇ ಹ್ಯಾವ್ ದಟ್ ಅವೇರ್ನೆಸ್. ಈಗ ಅದು ಬಂದು ಇವಾಗ ತೋರಿಸ್ತಾರೆ ನಮ್ಮ ಕಡೆ. ಅಂಡ್ ಕಾಂಪೋಸಿಷನ್ ಓಕೆ ಇತ್ತು ಅಂದ್ರೆ ದೆನ್ ವಿ ಆರ್ ಅಡ್ವೈಸಿಂಗ್ ದೆಮ್ ಟು ಕಂಟಿನ್ಯೂ. ಇಲ್ಲ ಹಾಗೆಂದ್ರೆ ಜನರಲಿ ವಿ ಡೋಂಟ್ ಗಿವ್ ಡ್ರೈ ಕಫ್, ಅದು ಕಫ್ ಸಪ್ರೆಸೆಂಟ್ ತರ ಕಫ್ ಸಿರಪ್ಸ್ ಎಲ್ಲ ಬೇಬೀಸ್ಲಿ ನಾವು ಅಡ್ವೈಸ್ ಮಾಡೋದಿಲ್ಲ. ಇನ್ ಕೇಸ್ ಏನೋ ತುಂಬಾ ವೀಸಿಂಗ್ ಇಲ್ಲ ಬ್ರೀತಿಂಗ್ ಡಿಫಿಕಲ್ಟಿ ಏನೇ ಇತ್ತು ಅಂದ್ರೆ ದೆನ್ ವಿ ಗಿವ್ ದ ಕಫ್ ಸಿರಪ್ಸ್. ದಟ್ ಟು ದ ಎಕ್ಸ್ಪೆಕ್ಟೋರೆಂಟ್ ಕೈಂಡ್ ಆಫ್ ಕಫ್ ಸಿರಪ್ಸ್ ಕೊಡ್ಬೋದು ನಾವು. ಬಟ್ ಡಿಪೆಂಡಿಂಗ್ ಅಪಾನ್ ದ ಇಟಿಯಾಲಜಿ, ಕಫ್ ಯಾಕೆ ಬರ್ತಾ ಇದೆ ಅಂದ್ರೆ ಒಂದ್ಸರಿ ಎಕ್ಸಾಮಿನೇಷನ್ ಮಾಡ್ಬಿಟ್ಟು ಅದು ಅವಶ್ಯ ಏನಿತ್ತು ಅಂದ್ರೆ ನಾವು ಕಫ್ ಸಿರಪ್ ಕೊಡ್ಬೋದು ಚಿಕ್ಕ ಮಕ್ಕಳಿಗೆ. ಅದನ್ನ ಮೋರ್ ದನ್ 6 ಇಯರ್ಸ್ಗೆ ಸೇಫ್ಲಿ ವಿ ಕ್ಯಾನ್ ಗಿವ್ ಕಫ್ ಸಿರಪ್ಸ್ ಎಕ್ಸ್ಪೆಕ್ಟೆಡ್. ಹೆಚ್ಚಿನ ಮಾಹಿತಿ ನೀಡಿದರೆ ನಮ್ಮ ಪ್ರತಿನಿಧಿ ಪ್ರಗತಿ ಈಗ ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಪ್ರಗತಿ, ನೋಡಿ, ಈಗ ಪೋಷಕರಲ್ಲೂ ಕೂಡ ಆತಂಕ, ಮಕ್ಕಳಿಗೆ ಏನಾಗುತ್ತೆ ಅಂತ. ಈಗ ಆಸ್ಪತ್ರೆಗೆ ಹೋಗುವಂತ ಪೋಷಕರ ಸಂಖ್ಯೆ ಕೂಡ ಹೆಚ್ಚಳವಾಗಿದೆ ಗಣನೀಯವಾಗಿ. ಯಾಕಂದ್ರೆ ಈ ಕೋಲ್ಡ್ ಡ್ರಿಂಕ್ ಸಿರಪ್ ನ ಭೀತಿ ಅನ್ನುವಂಥದ್ದು ದೇಶಾದ್ಯಂತ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಮಕ್ಕಳ ಸಾವಿನ ಪ್ರಮಾಣ ಕೂಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇರೋದು. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಈ ಕೋಲ್ಡ್ ಡ್ರಿಂಕ್ ಸಿರಪ್ ನ ಸರಬರಾಜು ಇಲ್ಲದೆ ಇದ್ರೂ ಕೂಡ ಬೇರೆ ಬೇರೆ ರೀತಿಯಾದಂತಹ ಬ್ರ್ಯಾಂಡ್ ನ ಸಿರಪ್ ಅನ್ನ ಮಕ್ಕಳಿಗೆ ಕೊಡ್ತಾರೆ. ಸೊ ಅದರ ಕ್ವಾಲಿಟಿ ಹೇಗಿದೆ, ಅದು ಗುಣಮಟ್ಟದ, ಅದನ್ನ ನಾವು ಬಳಕೆ ಮಾಡಬಹುದಾ ಮಾಡಬಾರ್ದಾ, ಈ ರೀತಿಯಾದಂತಹ ಆತಂಕ ಹೆಚ್ಚಾಗಿ ಈಗ ಪೋಷಕರಲ್ಲಿ ಕಂಡು ಬರ್ತಾ ಇರುವಂತದ್ದು. ಇದೇ ಕಾರಣಕ್ಕೆ ಆಸ್ಪತ್ರೆಗೆ ಹೋಗುವಂತವರ ಸಂಖ್ಯೆ ಈಗ ಮೊದಲಿಗಿಂತ ಈಗ ಒಂದು 10% ಹೆಚ್ಚಳ ಆಗಿದೆಯಂತೆ. ಹೆಚ್ಚಳ ಆಗಿರೋದು ನಮ್ಮ ಮಕ್ಕಳಿಗೆ ರೋಗ ಬಂದಿದೆ ಅಥವಾ ಅದಕ್ಕೇನೋ ಔಷಧ ಕೊಡಿ ಅಂತಲ್ಲ, ನಾವು ತಗೊಂಡಿರೋ ಔಷಧಿ ಎಷ್ಟು ಗುಣಮಟ್ಟದಾಗಿದೆ, ಇದು ಸೇಫ್ ಇದೆಯಾ, ಇದು ನಾವು ಬಳಕೆ ಮಾಡಬಹುದಾ, ಈ ಎಲ್ಲ ರೀತಿಯಾದಂತಹ ಕ್ರಾಸ್ ಕ್ವಶನ್ಸ್ ಗಳನ್ನ ಇವಾಗ ವೈದ್ಯರಿಗೆ ಪೋಷಕರು ಹಾಕ್ತಾ ಇದ್ದಾರೆ. ಮಕ್ಕಳ ಆಸ್ಪತ್ರೆಯಲ್ಲಂತೂ ಈಗ ಗಣನೀಯವಾಗಿ ಬರುವಂತಹ ಪೋಷಕರ ಸಂಖ್ಯೆ ಕೂಡ ಏರಿಕೆ ಆಗ್ತಾ ಇದೆ. ಇದಕ್ಕೆಲ್ಲ ಒಂದು ಕ್ಲೈಮ್ಯಾಕ್ಸ್ ಅಂತ ಅಂದ್ರೆ, ರಾಜ್ಯದಿಂದ 350 ಬ್ರಾಂಡ್ ನ ಏನು ಸಿರಪ್ ಇತ್ತು ಅದರ ಒಂದು ಲ್ಯಾಬ್ ಟೆಸ್ಟಿಂಗ್ ಗೆ ರವಾನೆ ಮಾಡಲಾಗಿತ್ತು. ಆ ಟೆಸ್ಟಿಂಗ್ ನ ರಿಪೋರ್ಟ್ ಬಂದ್ರೆ ಆಗ ಇದಕ್ಕೆಲ್ಲ ಒಂದು ಕ್ಲೈಮ್ಯಾಕ್ಸ್ ಸಿಗುತ್ತೆ. ಪೋಷಕರಲ್ಲೂ ಕೂಡ ಸ್ವಲ್ಪ ರಿಲೀಫ್ ಆಗ್ತಾರೆ. ಮಧುಸೂದನ್, ಧನ್ಯವಾದ ಪ್ರಗತಿ ನಿಮ್ಮ ಮಾಹಿತಿಗೆ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.